ಮೂರು ಬಿಗ್ ಬ್ರೇಕಿಂಗ್ ನ್ಯೂಸ್ ಗಳನ್ನ ಮುಂದಿಡ್ತಾ ಇದ್ದೀವಿ. ಮೊದಲನೇದಾಗಿ ಯಾರಾಗ್ತಾರೆ ಕೆಪಿಸಿಸಿ ಕಿಂಗ್ ಅನ್ನುವಂತಹ ಮೊದಲ ಬ್ರೇಕಿಂಗ್ ನ್ಯೂಸ್ ಇದು. ಕನಕಪುರ ಬಂಡೆಗೆ ಸಂಕ್ರಾಂತಿ ಸಿಹಿ ಸುದ್ದಿ ಸಿಗಲಿದೆಯಾ? ಯಾಕಂದ್ರೆ ಈಗಾಗಲೇ ಮಕರ ಸಂಕ್ರಾಂತಿ ಕಳೆದ ಮರುದಿನವೇ ಈಗ ಕೆಪಿಸಿಸಿ ಅಧ್ಯಕ್ಷರಾಗಿ ಹೈಕಮಾಂಡ್ ಡಿ ಕೆ ಶಿವಕುಮಾರ್ ಅವರನ್ನ ನೇಮಕ ಮಾಡುತ್ತಾ ಡಿ ಕೆ ಶಿ ಕೆಪಿಸಿಸಿ ಅಧ್ಯಕ್ಷರಾಗುವುದು ಬಹುತೇಕ ಖಚಿತ. ನಾಳೆ ಕೈ ಹೈಕಮಾಂಡ್ ನಿಂದ ಅಧಿಕೃತ ಘೋಷಣೆ ಅಷ್ಟೇ ಬಾಕಿ ಅಂತಾನೆ ಹೇಳಲಾಗ್ತಾ ಇದೆ. ನಾಳೆ ಎಐಸಿಸಿಯಿಂದ ಅಧಿಕೃತ ಘೋಷಣೆ ಮಾಡುವಂತಹ ಸಾಧ್ಯತೆ ಇದ್ದು ಡಿ ಕೆ ಶಿಗೆ ಸಂಕ್ರಾಂತಿ ಸಿಹಿಯನ್ನ ನೀಡಲಿದೆ ಹೈಕಮಾಂಡ್. ಸೊ ಟುಸ್ ಪಟಾಕಿ ಆಯ್ತು ಎಂ ಬಿ ಪಾಟೀಲ್ ಅವರ ಆಸೆ. ಯಾಕಂದ್ರೆ ಒಂದ್ ಕಡೆ ಸಾಕಷ್ಟು ಪೈಪೋಟಿಯನ್ನ ಕೂಡ ಕೊಟ್ಟಿದ್ರು ಕೆಪಿಸಿಸಿ ಪಟ್ಟಕ್ಕಾಗಿ. ಎಂ ಬಿ ಪಾಟೀಲ್ ಅವರು ದೆಹಲಿಗೆ ಹೋಗಿ ಲಾಬಿಯನ್ನ ಮಾಡಿದ್ರು, ಒಂದ್ ಕಡೆ ಸಿದ್ದರಾಮಯ್ಯ ಅವರು ಕೂಡ ಅವರ ಪರವಾಗಿಯೇ ಮಾತನಾಡಿದ್ರು ಅಂತ ಹೇಳಲಾಗಿದ್ರು ಕೂಡ. ಈಗ ಡಿ ಕೆ ಶಿವಕುಮಾರ್ ಅವರೇ ಕೆಪಿಸಿಸಿ ಪಟ್ಟವನ್ನ ಅಲಂಕರಿಸಲಿದ್ದಾರೆ ಅಂತ ಹೇಳಲಾಗಿದೆ. ಸೊ ಒಂದ್ ರೀತಿಯಲ್ಲಿ ಹೈಕಮಾಂಡ್ ಅಧಿಕೃತ ಘೋಷಣೆಯನ್ನ ಮಾತ್ರ ಮಾಡೋದು ಬಾಕಿ ಇದೆ ಅಂತ ಹೇಳಲಾಗಿದೆ. ಈ ಮೂಲಕ ಈಗಾಗಲೇ ಎಐಸಿಸಿ ನಾಳೆ ಅಧಿಕೃತವಾಗಿ ಘೋಷಣೆ ಮಾಡುವಂತಹ ಸಾಧ್ಯತೆ ಇದೆ. ಕೆಪಿಸಿಸಿ ಅಧ್ಯಕ್ಷರಾಗಿ ಡಿ ಕೆ ಶಿವಕುಮಾರ್ ಅವರ ಹೆಸರು ಬಹುತೇಕ ಫೈನಲ್ ಆಗಿದೆ. ಈ ಮೂಲಕ ಮಕರ ಸಂಕ್ರಾಂತಿಗೆ ಈಗ ಸಂಕ್ರಾಂತಿಯ ಸಿಹಿಯನ್ನ ಹೈಕಮಾಂಡ್ ಈ ಮೂಲಕ ಡಿ ಕೆ ಶಿವಕುಮಾರ್ಗೆ ನೀಡಲಿದೆ ಅಂತಾನೆ ಹೇಳಲಾಗಿದೆ. ನಿನ್ನೆ ಕೂಡ ಮಾತನಾಡುವಾಗ ಹೇಳ್ತಾ ಇದ್ರು ಡಿ ಕೆ ಶಿವಕುಮಾರ್, ನಾನು ರೇಸ್ ಅಲ್ಲಿ ಇಲ್ಲ, ನಾನು ಆಕಾಂಕ್ಷಿ ಅಲ್ಲ ಅಂತ ಹೇಳಿ. ಆದ್ರೆ ಲಾಬಿ ಕೂಡ ಬಹಳ ಜೋರಾಗಿ ನಡೆಸಿದ್ರು ಬೆಂಗಳೂರಲ್ಲೇ ಇದ್ಕೊಂಡು. ಕೆಪಿಸಿಸಿ ಅಧ್ಯಕ್ಷರಾಗೋದು ಡಿ ಕೆ ಶಿವಕುಮಾರ್ ಬಹುತೇಕ ಖಚಿತ ಅಂತಾನೆ ಹೇಳಲಾಗ್ತಾ ಇದೆ. ಸೊ ಯಾವ ರೀತಿಯ ಬೆಳವಣಿಗೆಗಳು ನಡೀತಾ ಇದೆ, ಯಾವಾಗ ಹೈಕಮಾಂಡ್ ಅಧಿಕೃತವಾಗಿ ಘೋಷಣೆ ಮಾಡುವ ಸಾಧ್ಯತೆ ಇದೆ, ಏನೆಲ್ಲ ಬೆಳವಣಿಗೆಗಳು ಆಗಿದೆ, ಇವೆಲ್ಲದರ ಬಗ್ಗೆ ಡೀಟೇಲ್ಸ್ ಕೊಡೋದಿಕ್ಕೆ ನಮ್ ಜೊತೆ ಈಗ ಡಿ ಕೆ ಶಿವಕುಮಾರ್ ಅವರ ನಿವಾಸದಿಂದ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವಂತಹ ಚಿದಾನಂದ್ ಪಟೇಲ್, ಹಾಗೇನೆ ದೆಹಲಿಯಲ್ಲಿ ಯಾವ ರೀತಿಯಾದಂತಹ ಬೆಳವಣಿಗೆಗಳು ನಡೆದಿದೆ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಕೊಡೋದಿಕ್ಕೆ ಧರಣೇಶ್ ಬೂಕನಕೆರೆ ಈಗ ದೆಹಲಿಯಿಂದ ನೇರ ಸಂಪರ್ಕದಲ್ಲಿದ್ದಾರೆ. ಧರಣೇಶ್, ಒಂದ್ ಕಡೆ ಈಗಾಗಲೇ ಎಂ ಬಿ ಪಾಟೀಲ್ ಅವರು ದೆಹಲಿಗೆ ಹೋಗಿ ಲಾಬಿ ಮಾಡಿದ್ರು, ಅವರ ಪರವಾಗಿ ಸಿದ್ದರಾಮಯ್ಯ ಇದ್ರು ಅಂತ ಹೇಳಲಾಗಿದೆ, ಬಟ್ ಕೊನೆಗೆ ಈಗ ಹೈಕಮಾಂಡ್ ಡಿ ಕೆ ಶಿ ಅವರನ್ನೇ ಆಯ್ಕೆ ಮಾಡುತ್ತಾ ಅಧಿಕೃತ ಘೋಷಣೆ ಮಾತ್ರ ಬಾಕಿ ಇರೋದಾ? ಏನೆಲ್ಲ ಡೆವಲಪ್ಮೆಂಟ್ಸ್ ಗಳು ಈ ಕ್ಷಣದವರೆಗೂ ನಡೆದಿದೆ? ನವಿತಾ, ಕೆಪಿಸಿಸಿ ಅಧ್ಯಕ್ಷ ಗಾದಿ ವಿಷಯಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಸರ್ಕಸ್ಸನ್ನ ಮಾಡಿತ್ತು ಹೈಕಮಾಂಡ್, ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಯಾರಿಗೆ ಅಧ್ಯಕ್ಷ ಗಾದಿಯನ್ನ ಕೊಡಬೇಕು ಅನ್ನುವಂಥ ವಿಷಯದಲ್ಲಿ. ರಾಜ್ಯದಲ್ಲಿ ಏನು ಪ್ರತಿಪಕ್ಷದ ನಾಯಕ ಸಿದ್ದರಾಮಯ್ಯ ಅವರನ್ನ ಮನವೊಲಿಸಿ ಅವರು ಹೇಳಿದವ್ರಿಗೆ ಕೊಡಬೇಕಾ ಅಥವಾ ಡಿ ಕೆ ಶಿವಕುಮಾರ್ ಅವ್ರಿಗೆ ಕೊಡಬೇಕಾ ಅಥವಾ ಬೇರೆ ಯಾವುದಾದ್ರೂ ಕಾಂಪ್ರಮೈಸಲ್ ಕ್ಯಾಂಡಿಡೇಟ್ ಅನ್ನ ತಗೊಂಡು ತಗೊಂಬರ್ಬೇಕಾ ಅನ್ನುವ ನಿಟ್ಟಿನಲ್ಲಿ ಬಹಳಷ್ಟು ಕಸರತ್ತುಗಳು ನಡೆದಿದ್ವು. ಮೀನಾಮೇಷವನ್ನು ಎಣಿಸಲಾಗಿತ್ತು, ಮಧುಸೂದನ್ ಮಿಸ್ತ್ರಿ ಮತ್ತು ಭಕ್ತಚರಣ್ ದಾಸ್ ಅವರ ಒಂದು ನಿಯೋಗ ರಾಜ್ಯದಲ್ಲಿ ಹೋಗಿ ಅಭಿಪ್ರಾಯ ಸಂಗ್ರಹಿಸಲಾಗಿತ್ತು. ಅದಲ್ಲದೆ ಬೇರೆ ಬೇರೆ ಮಾರ್ಗಗಳಿಂದ ಮೂಲಕ ಕೂಡ ಮಾಹಿತಿಯನ್ನ ಸಂಗ್ರಹಿಸಲಾಗಿತ್ತು. ಇಷ್ಟೆಲ್ಲಕ್ಕೂ ಮೀರಿ ಸ್ವತಃ ಸಿದ್ದರಾಮಯ್ಯ ಅವರೇ ದೆಹಲಿಗೆ ಬಂದು ನಿನ್ನೆ ಮತ್ತು ಮೊನ್ನೆ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಕೆ ಸಿ ವೇಣುಗೋಪಾಲ್ ಇವರೆಲ್ಲರನ್ನ ಭೇಟಿ ಮಾಡಿ ತಮ್ಮ ಆಪ್ತ ಎಂ ಬಿ ಪಾಟೀಲ್ ಅವರನ್ನೇ ಕೆಪಿಸಿಸಿ ಅಧ್ಯಕ್ಷರನ್ನಾಗಿ ಮಾಡಬೇಕು ಅನ್ನುವಂತಹ ಬಹಳ ಪ್ರಬಲವಾದಂತಹ ಒತ್ತಡವನ್ನ ಹೇರಿದ್ರು. ಆದ್ರೆ ಈಗ ಬರ್ತಿರುವಂತಹ ಮಾಹಿತಿಗಳ ಪ್ರಕಾರ, ಖಚಿತವಾದಂತಹ ಮಾಹಿತಿಗಳ ಪ್ರಕಾರ, ಡಿ ಕೆ ಶಿವಕುಮಾರ್ ಅವರಿಗೆ ಅಧ್ಯಕ್ಷ ಗಾದಿಯನ್ನ ಕೊಡ್ಲಿಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ನಿರ್ಧರಿಸಿದೆ. ಆದ್ರೆ ಅದರ ಅಧಿಕೃತವಾದಂತಹ ಪ್ರಕಟಣೆ ಹೊರಬೀಳ್ಬೇಕಷ್ಟೇ ಅನ್ನುವಂತ ಹೇಳಲಾಗ್ತಿದೆ. ಅಂದ್ರೆ ಅಧ್ಯಕ್ಷ ಗಾದಿಯನ್ನ ಕೊಡುವುದರ ಜೊತೆಗೆ ಇನ್ನೂ ಒಂದ್ ಎರಡ್ ಮೂರು ಇಶ್ಯೂಸ್ ಗಳು ಪೆಂಡಿಂಗ್ ಇದೆ. ಫಾರ್ ಎಕ್ಸಾಂಪಲ್, ಸಿದ್ದರಾಮಯ್ಯ ಕೊಟ್ಟಿರುವಂತಹ ರಾಜೀನಾಮೆ ವಿಷಯ, ಜೊತೆಗೆ ಈಗ ಒಂದ್ ರೀತಿಯಲ್ಲಿ ಕಾಂಗ್ರೆಸ್ ನಲ್ಲಿ ಬಣ ಅಂದ್ರೆ ಒಂದು ಕ್ಲಿಯರ್ ಡಿವಿಜನ್ ಆಗ್ಬಿಟ್ಟಿರೋದ್ರಿಂದ ಅದನ್ನ ಸರಿಪಡಿಸಿ ಡಿ ಕೆ ಶಿವಕುಮಾರ್ ಅವರ ಹೆಸರನ್ನ ಅನೌನ್ಸ್ ಮಾಡೋಣ ಅನ್ನುವ ಹಿನ್ನೆಲೆಯಲ್ಲಿ ಸ್ವಲ್ಪ ತಡ ಆಗ್ತಿದೆ. ಜೊತೆಗೆ ಕಾರ್ಯಾಧ್ಯಕ್ಷರುಗಳ ನೇಮಕ ವಿಷಯ ಕೂಡ ಬಾಕಿ ಉಳಿದಿದೆ. ಅದರಿಂದಾಗಿ ಅಧಿಕೃತವಾದಂತಹ ಪ್ರಕಟಣೆ ಆಗುವುದು ತಡ ಆಗ್ತಿದೆ. ಅದರ್ವೈಸ್ ಡಿ ಕೆ ಶಿವಕುಮಾರ್ ಹೆಸರು ಫೈನಲ್ ಆಗಿದೆ ಅನ್ನುವಂತಹ ಸಂಗತಿಗಳು ಎಐಸಿಸಿಯ ಎಲ್ಲ ಮೂಲಗಳಿಂದ ಲಭ್ಯ ಆಗ್ತಿದ್ದಾವೆ. ಡಿ ಕೆ ಶಿವಕುಮಾರ್ ಅವರು
ಅವರು ಕೂಡ ಒಂದ್ ರೀತಿಯಲ್ಲಿ ಬಹಳ ಪ್ರಬಲವಾದಂತಹ ಲಾಬಿಯನ್ನ ಮಾಡಿದ್ರು ಅವರದೇ ಆದಂತ ಹೈಕಮಾಂಡ್ ಮೂಲಕ. ಯಾಕೆಂದ್ರೆ ಎಂ ಬಿ ಪಾಟೀಲ್ ಅಥವಾ ರಾಜ್ಯದ ಬೇರೆ ನಾಯಕರು ರಾಜ್ಯದ ಕಡೆಯಿಂದ ಲಾಬಿಯನ್ನ ಮಾಡಿದ್ರೆ ಡಿ ಕೆ ಶಿವಕುಮಾರ್ ಹೈಕಮಾಂಡ್ ಮಟ್ಟದಲ್ಲಿ ದೆಹಲಿ ಮಟ್ಟದಲ್ಲಿ ಲಾಬಿಯನ್ನ ಮಾಡಿದ್ರು. ಯಾರ್ಯಾರನ್ನ ಅಪ್ರೋಚ್ ಮಾಡಬೇಕು ಅನ್ನುವ ನಿಟ್ಟಿನಲ್ಲಿ ಅವರು ಹೈಕಮಾಂಡ್ ಅನ್ನ ಆಯ್ಕೆ ಮಾಡಿಕೊಂಡಿದ್ರು. ಹೈಕಮಾಂಡ್ ಮುಖಾಂತರವೇ ಸೋನಿಯಾ ಗಾಂಧಿ ಅವರಿಗೆ ಏಳಿಸುವಂತ ಪ್ರಯತ್ನವನ್ನ ಮಾಡಿದ್ರು. ಜೊತೆಗೆ ತಾನು ಇ ಡಿ ಮತ್ತು ಐ ಟಿ ತನಿಖೆಯನ್ನ ಎದುರಿಸಲಿಕ್ಕೆ ಜೈಲಿಗೆ ಹೋಗ್ಲಿಕ್ಕೆ ಎಲ್ಲವೂ ಕೂಡ ಕಾಂಗ್ರೆಸ್ಗೆ ಮಾಡಿದ ಕೆಲಸದಿಂದಾಗಿ ನಾನು ಇಷ್ಟೆಲ್ಲ ಕಷ್ಟವನ್ನ ಅನುಭವಿಸ್ಬೇಕಾಯ್ತು ಅನ್ನುವಂತ ಒಂದು ಸಿಂಪತಿ ಗೈನಿಂಗ್ ಫ್ಯಾಕ್ಟರ್ ಅನ್ನ ಮಾಡಿಕೊಂಡ್ರು. ಆದ್ರೂ ಇವಾಗ ಫಲ ಕೊಟ್ಟಿದೆ ಅಂತೇಳಿ ಹೇಳಲಾಗ್ತಿದೆ. ಅದರಿಂದಾಗಿ ಡಿ ಕೆ ಶಿವಕುಮಾರ್ ಅವರ ಕೈಯನ್ನ ಹೈಕಮಾಂಡ್ ಹಿಡಿದಿದೆ ಅಂತ ಕೂಡ ಹೇಳಲಾಗ್ತಿದೆ. ನಾನಾಗಲೇ ಹೇಳಿದಂತೆ ಎಲ್ಲ ಪ್ರೊಸೆಸ್ಗಳು ಮುಗಿದಿದ್ದಾವೆ. ಸೊ ಈಗ ಎಲ್ಲರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಅಧಿಕೃತವಾಗಿ ಪ್ರಕಟಿಸಬೇಕು. ಅದಕ್ಕೆ ಈಗ ಏನೋ ಕ್ಷಣಗಣನೆ ಆರಂಭ ಆಗಿದೆ ಅಂತ ಹೇಳಲಾಗ್ತಿದೆ. ನವಿತಾ ಹಾಗೆ ಸಂಪರ್ಕದಲ್ಲಿರಿ. ಎರಡನೇ ವಿಷಯ, ಒಂದ್ ಕಡೆ ಯಾವೆಲ್ಲ ಅಂಶಗಳು, ಇನ್ನಷ್ಟು ಅಂಶಗಳು ಇವರನ್ನ ಕೆಪಿಸಿಸಿ ಪಟ್ಟದ ಅಧ್ಯಕ್ಷನಾಗಿ ಮಾಡೋದಕ್ಕೆ ಕಾರಣ ಆಯ್ತು ಅನ್ನೋದ್ರ ಬಗ್ಗೆ ಕೂಡ ಕೇಳ್ತೀನಿ. ಈಗ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವಂತಹ ಚಿದಾನಂದ ಪಟೇಲ್ ಡಿ ಕೆ ಶಿವಕುಮಾರ್ ಅವರ ಮನೆಯಿಂದಲೇ ನೇರ ಸಂಪರ್ಕದಲ್ಲಿದ್ದಾರೆ. ಡಿ ಕೆ ಶಿವಕುಮಾರ್ ಅವರು ಕೆಪಿಸಿಸಿ ಅಧ್ಯಕ್ಷರಾಗೋದು ಬಹುತೇಕ ಖಚಿತ, ಅಧಿಕೃತ ಘೋಷಣೆ ಅಷ್ಟೇ ಬಾಕಿ ಇರೋದು ಅನ್ನೋದು. ಮನೆಯ ಸುತ್ತಮುತ್ತ ಯಾವ ರೀತಿಯ ವಾತಾವರಣ ಕಂಡು ಬರ್ತಾ ಇದೆ, ನಾನು ಆಕಾಂಕ್ಷಿ ಅಲ್ಲ, ರೇಸ್ ಅಲ್ಲಿಲ್ಲ, ಕೃಷಿ ಮಾಡ್ಕೊಂಡಿರ್ತೀನಪ್ಪ ಅಂತ ಹೇಳ್ತಾ ಇದ್ದಂತಹ ಡಿ ಕೆ ಶಿ ಪ್ರಬಲ ಲಾಬಿ ಯಾವ ರೀತಿಯಾಗಿ ವರ್ಕೌಟ್ ಆಗಿದೆ, ಯಾವೆಲ್ಲ ವಿಚಾರಗಳು ಹೈಕಮಾಂಡ್ ಅವರನ್ನೇ ಅಧ್ಯಕ್ಷರನ್ನಾಗಿ ಮಾಡುವ ನಿಟ್ಟಿನಲ್ಲಿ ಪ್ರಯತ್ನಗಳು ಆಯ್ತು ಅಂತ ಅನ್ಸುತ್ತೆ. ಚಿದಾನಂದ್ ಪಟೇಲ್ ಮುಖ್ಯಮಂತ್ರಿ ಆಗುವ ಕನಸು ಕಾಣ್ತಿರುವಂತಹ ಡಿ ಕೆ ಶಿವಕುಮಾರ್ಗೆ ಬೇಕಾಗಿದ್ದಂಥದ್ದು ಅದು ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಹುದ್ದೆ. ಪ್ರದೇಶ ಕಾಂಗ್ರೆಸ್ ಸಮಿತಿ ಸಾರಥಿ ಯಾರು ವಹಿಸ್ತಾರೆ, ಅವರ ನೇತೃತ್ವದಲ್ಲಿ ಚುನಾವಣೆ ನಡೆಯುತ್ತೆ, ಅವರು ಎಷ್ಟು ಸ್ಥಾನವನ್ನು ಗೆಲ್ತಾರೆ ಅದರ ಮೇಲೆ ಅವರ ಮುಖ್ಯಮಂತ್ರಿ ಹುದ್ದೆಯು ಕೂಡ ನಿರ್ಧಾರ ಆಗುತ್ತೆ. ಹಾಗಾಗಿ ಡಿ ಕೆ ಶಿವಕುಮಾರ್ ಕನಸಿಗೆ ಇದೀಗ ಕಾಂಗ್ರೆಸ್ ಹೈಕಮಾಂಡ್ ಈಗಾಗಲೇ ಅವರಿಗೆ ಕನಸಿಗೆ ಪೂರಕವಾಗಿ ಸಿಇಯನ್ನು ಕೊಟ್ಟಿದೆ ಅಂತ ಹೇಳ್ಬೋದು. ಇನ್ನೇನು ಯಾವುದೇ ಗಳಿಗೆಯಲ್ಲಿ ಡಿ ಕೆ ಶಿವಕುಮಾರ್ ಅವರು ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಅಧ್ಯಕ್ಷರಾಗಿ ಆಯ್ಕೆ ಆಗುವ ಒಂದು ಅಧಿಕೃತ ಆದೇಶವನ್ನು ಹೊರಡಿಸಲಿದ್ದಾರೆ ಅಂತ ಹೇಳಲಾಗ್ತಿದೆ. ಇದೀಗ ಡಿ ಕೆ ಶಿವಕುಮಾರ್ ಕೂಡ ಈ ಮಾಹಿತಿ ಲಭ್ಯವಾಗಿರುವಂಥದ್ದು. ಒಂದು ಕಡೆ ಈಗಾಗಲೇ ಸಿದ್ದರಾಮಯ್ಯ ಬಿಟ್ಟರೆ ಕರ್ನಾಟಕ ಕಾಂಗ್ರೆಸ್ನಲ್ಲಿ ಡಿ ಕೆ ಶಿವಕುಮಾರ್ ಅವರೇ ಮಾಸ್ ಲೀಡರ್ ಆಗಿರುವಂಥದ್ದು ಮತ್ತು ಡೈನಾಮಿಕ್ ಲೀಡರ್ ಆಗಿರುವಂಥವ್ರು ಮತ್ತು ಯುವಕರ ಪಡೆಯನ್ನು ಕಟ್ಟಿದ್ದಾರೆ ಮತ್ತು ಸಂಪನ್ಮೂಲ ಇರತಕ್ಕಂಥ ವ್ಯಕ್ತಿ. ಅಲ್ಲದೆ ಇದುವರೆಗಿನ ಹೈಕಮಾಂಡ್ ನಿಷ್ಠೆ ಮತ್ತು ಎಐಸಿಸಿ ಅಧ್ಯಕ್ಷೆ ಸೋನಿಯಾ ಗಾಂಧಿ ನಿಷ್ಠೆ ಮತ್ತು ಗಾಂಧಿ ಪರಿವಾರದ ನಿಷ್ಠೆ ಹಾಗೂ ಪಕ್ಷಕ್ಕಾಗಿ ಏನೆಲ್ಲ ತ್ಯಾಗ ಮಾಡಬಹುದು ಮತ್ತು ಪಕ್ಷಕ್ಕಾಗಿ ಸಂಪನ್ಮೂಲವನ್ನು ಕ್ರೋಢೀಕರಣ ಮಾಡುವಂಥದ್ದು ಮತ್ತು ಇದುವರೆಗೂ ಕೂಡ ಏನೆಲ್ಲ ತೊಂದರೆ ಆದರೂ ಕೂಡ ಪಕ್ಷಾಂತರ ಮಾಡದೆ ಪಕ್ಷಕ್ಕಾಗಿ ದುಡ್ಡಿರತಕ್ಕಂಥದಕ್ಕೆ ಇದೀಗ ಅಖಿಲ ಭಾರತ ಕಾಂಗ್ರೆಸ್ ಅಧ್ಯಕ್ಷೆ ಸೋನಿಯಾ ಗಾಂಧಿ ಅವರೇ ಡಿ ಕೆ ಶಿವಕುಮಾರ್ ಅವರಿಗೆ ಪ್ರದೇಶ ಕಾಂಗ್ರೆಸ್ ಸಮಿತಿ ಹುದ್ದೆಯನ್ನೇ ಅಸ್ತು ಅಂದಿದ್ದಾರೆ. ಟಿ ಆರ್ ಜೈಲಿನಲ್ಲಿ ಇದ್ದಂಥ ಸಂದರ್ಭದಲ್ಲೂ ಕೂಡ ಎಐಸಿಸಿ ಖಜಾಂಚಿ ಹಾಗೂ ಸೋನಿಯಾ ಗಾಂಧಿ ಅವರ ಆಪ್ತರಾಗಿದ್ದಂಥ ಅಹಮದ್ ಪಟೇಲ್ ಹಾಗೂ ಖುದ್ದು ಸೋನಿಯಾ ಗಾಂಧಿ ಅವರು ಕೂಡ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಹುದ್ದೆಯನ್ನು ಕೊಡ್ತೀನಿ ಅಂತ ಹೇಳಿ ಮಾತನ್ನು ಕೊಟ್ಟಿದ್ದು. ಆ ಮಾತಿನಂತೆ ನಡೆದುಕೊಂಡಿದ್ದಾರೆ ಅಂತ ಹೇಳಲಾಗ್ತದೆ. ಆ ಮುಖಾಂತರ ಎಂ ಬಿ ಪಾಟೀಲ್ ಮತ್ತು ಉಳಿದಂಥವರ ಏನು ಲಾಬಿ ಇತ್ತು ಆ ಲಾಬಿಗೆ ಎಐಸಿಸಿ ಮಣೆ ಹಾಕಿಲ್ಲ ಅಂತ ಹೇಳಲಾಗ್ತದೆ. ಮತ್ತೊಂದು ಕಡೆ ಇದೀಗ ಕರ್ನಾಟಕ ಕಾಂಗ್ರೆಸ್ನಲ್ಲಿ ಹಲವಾರು ಬಣಗಳಿರುವಂಥದ್ದು, ಒಂದು ಸೀನಿಯರ್ಸ್ ಬಣ ಇದೆ, ಸಿದ್ದು ಬಣ ಇರುವಂಥದ್ದು ಮತ್ತು ಡಿ ಕೆ ಶಿವಕುಮಾರ್ ವಿರೋಧಿ ಬಣ ಕೂಡ ಇದೆ. ಯಾಕಂತಂದ್ರೆ ಡಿ ಕೆ ಶಿವಕುಮಾರ್ ಎಲ್ಲ ಒಂದು ಕಡೆ ಕೆಲವರಿಗೆ ಏನು ರೆಸ್ಪೆಕ್ಟ್ ಮಾಡಲ್ಲ ಮತ್ತು ಅವರು ಆರೆ ನಡೆದಿದ್ದೇ ಹಾದಿ ಎಂಬ ಒಂದು ಆರೋಪ ಇದೆ ಅಂತ ಹೇಳಲಾಗ್ತದೆ. ಹಾಗಾಗಿ ಈಗ ಡಿ ಕೆ ಶಿವಕುಮಾರ್ ಕೂಡ ಇದೀಗ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಹುದ್ದೆಯನ್ನು ವಹಿಸಿದ್ರು ಕೂಡ ದೊಡ್ಡ ಸವಾಲು ಕೂಡ ಎದುರಾಗಲಿದೆ. ಯಾಕಂತಂದ್ರೆ ಈಗ ಸದ್ಯ ಆಡಳಿತ ಪಕ್ಷ ಬಿಜೆಪಿ ಕೂಡ ಬಲಯುತ ಆಗಿರುವಂಥದ್ದು, ಬಿಜೆಪಿ ವಿರುದ್ಧ ರಚನಾತ್ಮಕವಾಗಿ ಪಕ್ಷ ಸಂಘಟನೆ ಕೂಡ ಮಾಡಬೇಕಾಗಿದೆ ಮತ್ತು ಸಿದ್ದು ಬಣ ಮತ್ತು ಇವರ ವಿರೋಧಿ ಬಣವನ್ನು ಕೂಡ ಎಲ್ಲವನ್ನು ಒಟ್ಟಾಗಿ ತೆಗೆದುಕೊಂಡುವಂತ ದೊಡ್ಡ ಒಂದು ಸವಾಲು ಕೂಡ ಇದೆ. ಯಾಕಂದ್ರೆ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಕಮಿಟಿ ಅನ್ನೋದು ಕನಕಪುರ ಪ್ರದೇಶ ಕಾಂಗ್ರೆಸ್ ಕಮಿಟಿ ಆಗಬಾರದು ಅನ್ನೋದು ಕೂಡ ಈಗೀಗ ಸೀನಿಯರ್ಸ್ ನಡುವೆ ಚರ್ಚೆ ಆಗಿದೆ. ಹಾಗಾಗಿ ಡಿ ಕೆ ಶಿವಕುಮಾರ್ಗೂ ಕೂಡ ಇದೊಂದು ಸವಾಲಾಗಿದೆ. ನವಿತಾ ಜೆ, ನಾನೀಗ ಡಿ ಕೆ ಶಿವಕುಮಾರ್ ನಿವಾಸದಲ್ಲಿದ್ದೀನಿ. ಈಗಾಗಲೇ ಇನ್ನೂ ಕೂಡ ಅನೌನ್ಸ್ ಆಗಲಿಕ್ಕೆ ಏನು ಕ್ಷಣಗಳನ್ನೇ ಆರಂಭ ಆಗಿದೆ ಅಂತ ಹೇಳಲಾಗ್ತದೆ. ಇವತ್ತು ರಾತ್ರಿ ಅಥವಾ ನಾಳೆ ಅನೌನ್ಸ್ ಮಾಡೋ ಸಾಧ್ಯತೆ ಇದೆ. ಆದರೂ ಕೂಡ ಡಿ ಕೆ ಶಿವಕುಮಾರ್ ಮನೆಯಲ್ಲಿ ಈಗಾಗಲೇ ಚಟುವಟಿಕೆ ಆರಂಭವಾಗಿದೆ. ಇದೀಗ ಡಿ ಕೆ ಶಿವಕುಮಾರ್ ಅವರು ಅಧ್ಯಕ್ಷ ಆಗೋಕ್ಕಿಂತ ಮೊದಲೇ ಮಾಗಡಿಯ ಮಾಜಿ MLA ಆಗಿರತಕ್ಕಂಥ ಬಾಲಕೃಷ್ಣ ಅವರು ಬಂದು ಡಿ ಕೆ ಶಿವಕುಮಾರ್ ಅವರಿಗೆ ಶುಭಾಶಯ ಕೋರಲು ಈಗಾಗಲೇ ಆಗಮಿಸ್ತಾರೆ. ಡಿ ಕೆ ಶಿವಕುಮಾರ್ ಮನೆ ಬಳಿ ಅವರ ಆಪ್ತರು ಮತ್ತು ಅವರ ಅಭಿಮಾನಿಗಳು ಈಗಾಗಲೇ ನೆರೆದಿದ್ದಾರೆ. ಈಗಾಗಲೇ ಡಿ ಕೆ ಶಿವಕುಮಾರ್ ಅನೇಕ ಸ್ನೇಹಿತರು ಕೂಡ ಅವರ ಮನೆಯಲ್ಲಿದ್ದಾರೆ. ತಾವು ಗಮನಿಸಬಹುದು ಈಗಾಗಲೇ ಅವರ ಆಪ್ತ ಸ್ನೇಹಿತರಾಗಿರ್ತಕ್ಕಂಥ ಮುಳುಗುನ್ ಸೇರಿದಂತೆ ಅನೇಕ ಜನರಿಗಾಗಲೇ ಡಿ ಕೆ ಶಿವಕುಮಾರ್ ಮನೆ ಬಳಿ ಧಾವಿಸಿದ್ದಾರೆ. ಇನ್ನೇನು ಇವತ್ತು ಅಥವಾ ನಾಳೆ ಅನೌನ್ಸ್ ಆಗುವ ಸಾಧ್ಯತೆ ಇದೆ. ಹಾಗಾಗಿ ತಮ್ಮ ನಾಯಕನಿಗೆ ಮೊದಲೇ ಅವರು ಶುಭಾಶಯ ಕೋರಲು ಆಗಮಿಸಿದ್ದಾರೆ. ಒಟ್ಟಿನಲ್ಲಿ ಡಿ ಕೆ ಶಿವಕುಮಾರ್ ಮನೆ ಇದೀಗ ಚಟುವಟಿಕೆ ತಾಣವಾಗಿದೆ ಅಂತ ಹೇಳ್ಬೋದು. ನವಿತಾ ಜೈನ್, ಎಸ್ ಥ್ಯಾಂಕ್ ಯು. ಚಿದಾನಂದ ಪಟೇಲ್ ಯಾವ್ಯಾವ ರೀತಿಯ ಬೆಳವಣಿಗೆಗಳು ಆಯ್ತು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಟ್ರಿ. ಜೊತೆಗೆ ಈಗಾಗಲೇ ಯಾವ ಕಾರಣಕ್ಕಾಗಿ ಕೆಪಿಸಿಸಿ ಅಧ್ಯಕ್ಷರನ್ನಾಗಿ ಅವರನ್ನ ಮಾಡಲಾಗ್ತಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಟ್ಟಂತಹ ಧನೇಶ್, ಥ್ಯಾಂಕ್ ಯು ಸೋ ಮಚ್ ಡೀಟೇಲ್ಸ್ಗೆ. ಒಟ್ಟಾರೆ ಈಗಾಗಲೇ ನಾವು ಗಮನಿಸ್ತಾ ಇದೀವಿ ಕೆಪಿಸಿಸಿ ಅಧ್ಯಕ್ಷರಾಗಿ ಆಯ್ಕೆ ಆಗ್ತಾ ಇದ್ದಾರೆ ಡಿ ಕೆ ಶಿವಕುಮಾರ್, ಅಧಿಕೃತ ಘೋಷಣೆ ಮಾತ್ರ ಬಾಕಿ ಇದೆ.
ಮತ್ತೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಅಲ್ಲಿ ಅಂತರಂಗದ ರಾಜಕಾರಣ ಈಗ ಬಹಿರಂಗ. ಕಾವಿಗೂ ಪಾಲಿಟಿಕ್ಸ್ಗೂ ಇದೆಂತಹ ನಂಟು. ಪಂಚಮಸಾಲಿ ಪವಾರ್ ಬಯಸ್ ವೈ ಖದರ್ ರಾಜ್ಯ ರಾಜಕಾರಣದಲ್ಲೀಗ ಖಾದಿ ವರ್ಸಸ್ ಕಾವಿ. ರಾಜ್ಯದಲ್ಲೀಗ ಕಾವಿ ವರ್ಸಸ್ ಖಾದಿ. ವಚನಾನಂದ ಸ್ವಾಮೀಜಿ ಹಾಗೂ ಯಡಿಯೂರಪ್ಪ ನಡುವಿನ ಆ ಸಂಭಾಷಣೆ ರಾಜ್ಯ ರಾಜಕೀಯದಲ್ಲೀಗ ವಾಕ್ ಫೈಟ್ ನ ತಾಳ. ಅವತ್ತು ಏನಾಯ್ತು ಇನ್ನೊಮ್ಮೆ ತೋರಿಸ್ತೀವಿ ನೋಡಿ. ನಿಂತುಕೊಂಡಿದ್ದಾನೆ, ಅವ್ರ ಕೈ ಬಿಡ್ಲಿಕ್ಕೆ ಹೋಗಬೇಡಿ. ನೀವು ಈ ಸಲ ಅವನ ಕೈ ಬಿಟ್ರೆ ಇಡೀ ಅಖಂಡ ಪಂಚಮಸಾಲಿ ಸಮಾಜ ನಿಮ್ಮನ್ನ ಕೈ ಬಿಡ್ತದೆ. ಅಲ್ಲಿನ ಸತ್ಯವನ್ನ ಹೇಳಕತ್ತೀರಿ? ಕುತ್ಕೊಳ್ಳಿ, ನೀವು ಕುತ್ಕೊಳ್ಳಿ ಮಾತಾಡಬಾರ್ದು ನೋಡ್ರಿ. ಮೊನ್ನೆ ಸಲಹೆ ಕೊಡ್ತಾ ಇದ್ದೀವಲ್ಲ, ನಾವು ಬೆದರಿಸಲ್ಲ, ನಮ್ಮ ನ್ಯಾಯವನ್ನು ಕೇಳ್ತಾ ಇದೀವಿ, ನಾವು ನಮ್ಮ ಹಕ್ಕನ್ನು ಕೇಳ್ತಾ ಇದೀವಿ. ನಾವು ಇದು ನಮ್ಮ ಕೂಗಲ್ಲ, ಸಮಾಜದ ಕೂಗು. ನೀವು ಬಹಳ ಒಳ್ಳೆಯವರು, ನೀವು ಸಮಾಧಾನ ಇರಬೇಕು. ಯಾಕಂತಂದ್ರೆ ಒಂದ್ ನಿಮಿಷ ಅದಕ್ಕೆ ಯಾಕೆ ಅಂತಂದ್ರೆ ರಿಲ್ಯಾಕ್ಸ್ ಆಗಿರಿ. ಮೊನ್ನೆ ನಡೆದ ಉಪಚುನಾವಣೆಯಲ್ಲಿ ನಮ್ಮ ಸಮುದಾಯ 5 ಜನ ಶಾಸಕರನ್ನು ಕೊಟ್ಟು ನಿಮ್ಮನ್ನ ಗಟ್ಟಿಗೊಳಿಸಿದೆ. ಸಿಎಂ ಜೊತೆ ವಾಕ್ ಸಮರ ಮಾಡಿದಂತಹ ವಚನಾನಂದ ಶ್ರೀಗಳು 24 ಗಂಟೆಯೊಳಗೆ 3 ಸಲ ಉಲ್ಟಾ ಹೊಡೆದಿದ್ದಾರೆ. ಅವರ ಆ 3 ಹೇಳಿಕೆಗಳು ನೋಡ್ಕೊಂಡ್ ಬನ್ನಿ. ನೋಡ್ರಿ, ಮೊನ್ನೆ ಸಲಹೆ ಕೊಡ್ತಾ ಇದೀವಲ್ಲ, ನಾವು ಬೆದರಿಸಲ್ಲ, ನಮ್ಮ ನ್ಯಾಯವನ್ನು ಕೇಳ್ತಾ ಇದೀವಿ, ನಾವು ನಮ್ಮ ಹಕ್ಕನ್ನು ಕೇಳ್ತಾ ಇದೀವಿ. ನಾವು ಕೇಳ್ತಾ ಇದೀವಲ್ಲ, ನಾವು ಆಡಿದ ಮಾತುಗಳಲ್ಲಿ ನಿಮ್ಮಲ್ಲಿ ಏನಾದ್ರೂ ಕೆಲವೊಂದು ತಪ್ಪುಗಳಿದ್ರೆ ಅದು ನಿನ್ನೆ ಆಗಿರಬಹುದು, ಇವತ್ತಾಗಿರಬಹುದು, ಅದನ್ನ ನಿಮ್ ಮಗ ಅಂತೇಳಿ ಆ ಮಾತುಗಳನ್ನ ಹೊಟ್ಟೆಲ್ಲಿ ಹಾಕಿಕೊಳ್ಳಿ ಅಂತ ಹೇಳ್ತಾನೆ. ನಿಮಗೆ ಅಧಿಕಾರ ಬರಬೇಕಾದ್ರೆ ಓಡಿ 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 ಬಂದು ನಮ್ಮ ಪಾದಕ್ಕೆ ಬುದ್ಧಿ ನೀವು ಆಶೀರ್ವಾದ ಮಾಡ್ರಿ ಅಂತ ಕೇಳ್ತೀರಾ? ನೀವು ಪವರ್ಫುಲ್ ಆಗ್ಬೇಕಾದ್ರೆ ನಮ್ಮ ಸಮಾಜದ ಪವರ್ ಬೇಕು. ಆದ್ರೆ ನಿಮ್ಮ ಪವರ್ಫುಲ್ ಆದಾಗ, ಸಮಾಜಕ್ಕೆ ಪವರ್ ಹಂಚಿಕೆ ಮಾಡಿದಾಗ ನಿಮ್ಗೆ ಸಿಟ್ಟು ಬರ್ತದೆ. 3 ಹೇಳಿಕೆಗಳನ್ನ ನೋಡಿದ್ರಿ. ಆದ್ರೆ ವಚನಾನಂದ ಸ್ವಾಮೀಜಿ ಹೇಳಿಕೆ ಕೆಲ ಶ್ರೀಗಳು ಬೆಂಬಲವನ್ನ ವ್ಯಕ್ತಪಡಿಸಿದ್ರು. ಕೂಡಲ ಸಂಗಮ ಪಂಚಮಸಾಲಿ ಬಸವ ಜಯ ಮೃತ್ಯುಂಜಯ ಸ್ವಾಮೀಜಿ ಕೂಡ ಅದರಲ್ಲಿ ಒಬ್ಬರು. ಸಮಾಜದ ಧ್ವನಿಯಾಗಿ ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಮ್ಮ ಮನವಿಯನ್ನ, ನಮ್ಮ ಸಲಹೆಗಳನ್ನು ಕೊಡಬೇಕಾಗಿರತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಈ ದೃಷ್ಟಿಯಲ್ಲಿ ನೀವು ನಡೆದಂತಹ ಘಟನೆಯ ಹಿನ್ನೆಲೆಯಲ್ಲಿ ಅಖಂಡ ಬಹುಸಂಖ್ಯಾತ ಪಂಚಮಸಾಲಿ ಸಮುದಾಯಕ್ಕೆ ಸಾಮಾಜಿಕ ನ್ಯಾಯಕ್ಕೆ ಅನುಗುಣವಾಗಿ ಸಚಿವ ಸ್ಥಾನ ಸಿಗಲೇಬೇಕೆನ್ನುವಂಥದ್ದು ನಮ್ಮೆಲ್ಲರ ಒಂದು ಅಭಿಪ್ರಾಯ. ಕೆಲ ಸ್ವಾಮೀಜಿಗಳು ಯಡಿಯೂರಪ್ಪ ಅವರನ್ನ ಪುಣ್ಯಕೋಟಿಗೆ ಹೋಲಿಸಿದ್ರು. ಹಾಗಾದ್ರೆ ಲಿಂಗಾಲೇಶ್ವರ ಸ್ವಾಮೀಜಿ ಏನ್ ಹೇಳಿದ್ರು ನೋಡ್ಕೊಂಡ್ಬನ್ನಿ. ನಾವೇ ತಂದಿರುವಂತಹ ಆಟವನ್ನ ರಂಭಿಸಿ ಹಿಡಿಕೊಳ್ಳುವ ಪ್ರಯತ್ನ ಮಾಡಬೇಕ ಹೊರತಾಗಿ ಹೆದರಿಸಿ ಹಿಡಿಕೊಳ್ತೀವಿ ಅಂತಂದ್ರೆ ಯಾವ ಆಟಗಳು ಕೂಡ ಹಿಂಗಾಗಿಲ್ಲ. ಅದಕ್ಕೆ ಎಷ್ಟು ಚಲೋ ಆಟ ಐತಲ್ಲ, ಒಂದನೇ ಎರಡನೇ ಹಿಂದೂ ಆಟ ಅಲ್ಲಿದ್ರು ಯಾರು ಯಾವಾಗ ತಂದೆ ತಗೊಂಡು ಹೋಗಿ ನಿಮಗೊಂದಿಗೆ ಹಾಳು ಕುಟ್ಟಾಗಿ ಕಳಿಸುತ್ತೆ ಅಂತ ಚಲೋ ಒಂದು ಮುಖ್ಯಮಂತ್ರಿಗಳು ಇರೋದ್ರಿಂದ ನಾವು ಅದನ್ನ ಬಳಕೆ ಮಾಡಿಕೊಳ್ಳೋಣ ಅನ್ನುವಂತಹ ಮಾತನ್ನು ನಾನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ನಿನ್ನೊಂದು ಸಣ್ಣ ಘಟನೆ ಇದೆ ಯಡಿಯೂರಪ್ಪನವ್ರಿಗೆ ಏನಾದರೂ ನೋವಾಗಿದ್ರೆ ನಮ್ಮ ಕಾವಿನ ಹಾಡಿಗಳ ಪರವಾಗಿ ಅವರನ್ನ ನಾನು ಕ್ಷಮೆ ಯಾಚಿಸ್ತೇನೆ ಅಂತಕ್ಕಂತಹ. ಹೌದು, ಅದೇನಂದ್ರೆ ಹತ್ತಿಕ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ನಮಗೂ ಗೊತ್ತಿದೆ. ಅವ್ರಿಗೆ ಹತ್ತಿ ಇಡಬೇಕು, ಮುಂದೆ ಹೊರಕ್ಲಿಕ್ಕೆ ಬಿಡಬಾರ್ದು ಅನ್ನೋದು ಇದ್ದೇ ಇದೆ. ಕಾಂಪಿಟೇಷನ್ ಇರುತ್ತೆ ನೋಡಿ, ಎಲ್ಲದರಲ್ಲೂ ಕಾಂಪಿಟೇಷನ್ ಇದೆ. ಮತ್ತೆ ಅವ್ರನ್ನ ಹತ್ತಿ ಇರಬೇಕು ಅನ್ನುವಂತ ಒಂದು ಮನೋಭಾವನೆ ಕೆಲವರಿಗೆ. ನಮ್ಮ ಲಿಂಗಾಯತರಲ್ಲೇ ಒಗ್ಗಟ್ಟಿಲ್ಲಲ್ಲ, ಇವರಲ್ಲೇ ಒಗ್ಗಟ್ಟಿಲ್ಲ, ಅದಕ್ಕೆ ಹೇಗಾಗತ್ತೆ? ನಾವು ಒಗ್ಗಟ್ಟಾಗ್ಬಿಟ್ರೆ ಅದನ್ನ ಚಂದಾಗ ಆಗತ್ತೆ. ತಕ್ಕಡಿಯಲ್ಲಿ ಕಪ್ಪೆ ಹಾಕಿದಂಗ ಆಗತ್ತೆ, ತಪ್ಪೆ ಕಪ್ಪೆ ಒಂದು ಕೂಡ್ಸೋದ್ರಾಗ ಮತ್ತೊಂದು ಜಿಗಿದೋಗ್ಬಿಡತ್ತೆ. ಪ್ರಯತ್ನ ಅಂತೂ ಮಾಡೋಣ. ಮರಳು ಯತ್ನವ ಮಾಡು, ಮರಳು ಯತ್ನವ ಮಾಡು ಅಂತ ಧರ್ಮಪಿತ ಬಸವಣ್ಣವ್ರು ಹೇಳ್ತಾ ಇದ್ದಾರೆ. ನಾವು ಪ್ರಯತ್ನ ಅಂತೂ ಮಾಡ್ಬೇಕಾ? ನಾವು ಪ್ರಯತ್ನ ಮಾಡ್ತೀವಿ. ಇದು ಸ್ವಾಮೀಜಿಗಳ ಮಾತಾದ್ರೆ ಇಲ್ಲಿಗೆ ಮುಗಿಲಿಲ್ಲ. ರಾಜಕಾರಣಿಗಳ ಮಾತಿಗೂ ಕೂಡ ಇದು ಆಹಾರ ಆಯ್ತು. ಹಾಗಾದ್ರೆ ಏನೇನ್ ಆಯ್ತು ಆ ನಂತರದ ಡೆವಲಪ್ಮೆಂಟ್ಸ್ ನೋಡೋಣ ಚಿಕ್ಕ ಬ್ರೇಕ್ ಆದ್ಮೇಲೆ. ಕಾವಿ ಪಾಲಿಟಿಕ್ಸ್ ಅಲ್ಲಿ ಕಾವಿ ವರ್ಸಸ್ ಖಾದಿ. ವಚನಾನಂದ ಶ್ರೀಗಳ ಹೇಳಿಕೆಗೆ ಪರ ವಿರೋಧ ಅಭಿಪ್ರಾಯಗಳು ವ್ಯಕ್ತ ಆಯ್ತು. ಕೇವಲ ಮಠ ಸ್ವಾಮೀಜಿಗಳಿಗಷ್ಟೇ ಇದು ಸೀಮಿತ ಆಗ್ಲಿಲ್ಲ.
ಅದು ರಾಜಕಾರಣಿಗಳ ಬಾಯಿಗೂ ಕೂಡ ಆಹಾರ ಆಯ್ತು. ಹಾಗಾದ್ರೆ ಕಾಂಗ್ರೆಸ್ ನಾಯಕರು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನ್ ರಿಯಾಕ್ಟ್ ಮಾಡಿದ್ರು? ಹ್ಯಾವ್ ಎ ಲುಕ್. ಇವರನ್ನು ಮಾಡಲೇಬೇಕು, ಇವರನ್ನು ಮಾಡದೆ ಹೋದ್ರೆ ಈ ಜನಾಂಗ ನಮ್ಮ ಜೊತೆ ಇರೋದಿಲ್ಲ. ಈ ರೀತಿ ಒಂದು ಬೆದರಿಸುವ ಒಂದು ರೀತಿಯಲ್ಲಿ ಮಾತಾಡಿರ್ತಕ್ಕಂಥದ್ದು ಖಂಡಿತವಾಗಿಯೂ ಖಂಡನೀಯ. ಸೊ ಅದಕ್ಕೆ ನನಗೆ ಯಾವ ಟೈಮಲ್ಲಿ ಮಧ್ಯರಾತ್ರಿಯಲ್ಲಿ ಯಾರೇನು ಮಾತು ಕೊಟ್ಟಿರ್ತಾರೆ, ಸಾಯಂಕಾಲ ಏನು ಕೊಟ್ಟಿರ್ತಾರೆ, ಬೆಳಗ್ಗೆ ಏನು ಕೊಟ್ಟಿರ್ತಾರೆ, ಪಕ್ಷದ ಪರವಾಗಿ ಏನು ಕೊಟ್ಟಿರ್ತಾರೆ, ವೈಯಕ್ತಿಕವಾಗಿ ಏನು ಕೊಟ್ಟಿದ್ದಾರೋ ನಮ್ಗೆ ಗೊತ್ತಿಲ್ಲ. ಅದು ಒಂದ್ ಕಡೆ ಈಗಾಗಲೇ ಪರ ವಿರೋಧ ಕೇಳಿ ಬಂತು. ಆದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ವಚನಾಂದ್ರ ಶ್ರೀಗಳು ಮಾಡಿದ್ದು ಸರಿಯಲ್ಲ, ಅವರು ತಮ್ಮ ಬದಲಾವಣೆಯನ್ನ ನಿಲುವಲ್ಲಿ ಬದಲಾವಣೆಯನ್ನ ಮಾಡ್ಕೊಳ್ಬೇಕು ಅಂತ ಹೇಳಿದ್ರು. ಅವ್ರ ಜೊತೆ ನಮ್ಮ ರಿಪೋರ್ಟರ್ ಮಹೇಶ್ ವಿ ಶೆಟ್ಟಿಗಾರ್ ಮಾತನಾಡಿಸಿದ್ದಾರೆ. ಏನ್ ಹೇಳಿದ್ರು ಈ ಸಂದರ್ಭದಲ್ಲಿ ನೋಡ್ಕೊಂಡ್ ಬನ್ನಿ. ಹರಿಹರದ ವಚನಾನಂದ ಸ್ವಾಮೀಜಿಗಳು ಹೇಳಿರುವ ಮಾತು ಮತ್ತೆ ನಂತರ ನಡೆದ ವಿದ್ಯಮಾನಗಳು ಈಗ ರಾಜ್ಯದಲ್ಲಿ ಸಾಕಷ್ಟು ಚರ್ಚೆಗೆ ಕಾರಣವಾಗಿ ಬನ್ನಿ. ಈ ಕುರಿತು ಮಾತನಾಡೋಕೆ ಯತ್ನಾಳ್ ಅವರಿದ್ದಾರೆ, ಅವರು ಕೂಡ ಪಂಚಮಸಾಲಿ ಮುಖಂಡರಷ್ಟೇ ಅಲ್ಲ ಹಿಂದೂ ನಾಯಕರು ಕೂಡ ಹೌದು. ಅವರನ್ನೇ ಕೇಳೋಣ. ಸರಿ, ಸ್ವಾಮೀಜಿಗಳು ಕಾವಿದಾರಿಗಳು, ಖಾದಿದಾದರೆ ಖಾದಿಗೆ ವ್ಯಕ್ತಿಗಳಾದ್ರೆ ರಾಜಕೀಯದ ಬಗ್ಗೆ ಮಾತಾಡೋದು, ನಮ್ಮ ಸಮುದಾಯಕ್ಕೆ ಈ ಥರ ಬೇಕು ಇಲ್ಲದ್ರೆ ನಾವು ನಿಮಗೆ ಬೆಂಬಲ ಕೊಡಲ್ಲ ಅಂತೇಳೋದು ಎಷ್ಟರ ಮಟ್ಟಿಗೆ ಸರಿ? ಇವತ್ತು ನೋಡಿ, ಒಟ್ಟಾರೆ ಕರ್ನಾಟಕದಲ್ಲಿ ಈ ರೀತಿ ಹೇಳಿಕೆಗಳು ಬಗ್ಗೆ ಈಗಾಗಲೇ ಸಾಕಷ್ಟು ಸ್ವಾಮೀಜಿಗಳು ನಿನ್ನೆಯಿಂದ ಅನೇಕರು ಅವ್ರ ಹೇಳಿಕೆಯನ್ನು ಅನೇಕ ಸ್ವಾಮೀಜಿಗಳು ಅವ್ರು ಕ್ಷಮೆ ಬಿಡ್ತಾ ಇದ್ದಾರೆ ಅವ್ರ ಪರವಾಗಿ. ದಿಂಗಾಲೇಶ್ವರ ಸ್ವಾಮಿಗಳು ಮತ್ತು ಅನೇಕ ಮಠಾಧೀಶರು, ನನಗೂ ಕೆಲವೊಂದು ಮಠಾಧೀಶರು ಕಾಶಿಯಿಂದ ಇವತ್ತು ಬೆಳಗ್ಗೆನೆ ಸ್ವಾಮೀಜಿಯು ನನಗೆ ಮೆಸೇಜ್ ಮಾಡಿ, ನಿನ್ನೆ ನಿಮ್ಮ ಹೇಳಿಕೆ ಭಾಳ ಒಳ್ಳೆಯದಿದೆ, ಮತ್ತು ಕೂಡಲ್ ಸಂಗಮ ಸ್ವಾಮಿಗಳು ಸಹ ಬೆಳಗ್ಗೆ ಫೋನ್ ಮಾಡಿದರು ನನಗೆ. ಅವರು ಹೇಳಿದ್ರು ಇಲ್ಲ, ಈ ರೀತಿ ಒಬ್ಬರು ಸ್ವಾಮೀಜಿ ಆದವರು ಒಬ್ಬ ವ್ಯಕ್ತಿಯ ಪರವಾಗಿ ಅಥವಾ ಇಡೀ ಸಮುದಾಯ ನೀವು ಕೊಡದೇ ಇದ್ದರೆ ನಾವು ನಿಮ್ಮ ಕೈ ಬಿಡ್ತೀವಿ ಅನ್ನೋಂಥದ್ದು ಇದು ಯಾವ ಸ್ವಾಮೀಜಿಗಳಿಗೂ ಶೋಭಿತಾರಂಥದ್ದಲ್ಲ. ಈಗ ನಿರಾಣಿಯವರು ತಾವು ನಿನ್ನೆ ಹೇಳಿಕೆ ಕೊಟ್ಟರು, ಅದಕ್ಕೆ ಅವರು ಸಂಗಮೇಶ್ ನಿರಾಣಿಯವರು ಮಾತಾಡ್ತಾರೆ. ನಮ್ಮ ಮನೆ ನಾಯಿಗೆ ಬೆಕ್ಕಿಗೆ ಕೂಡ ಬಂದರೆ ಯತ್ನಾಳವರು ಸಾಷ್ಟಾಗಿ ನಮಸ್ಕಾರ ಹಾಕಿದ್ರು, ನಾವು ಅವರು ಇಲೆಕ್ಷನ್ ಮಾಡಿದ್ದೀವಿ. ಅಂಥವಕ್ಕೆಲ್ಲ ನಾನು ಪ್ರತಿಕ್ರಿಯೆ ಕೊಡುವುದಿಲ್ಲ. ಅವ್ರು ಯಾರ್ಯಾರ್ದು ಇದು ಇರ್ತದೋ ಅಷ್ಟೇ ಮಾತಾಡ್ತಿರ್ತಾರೆ ಸುಮ್ಮನೆ. ಅಂಥವಕ್ಕೆಲ್ಲ ನಾವು ಪ್ರತಿಕ್ರಿಯೆ ಕೊಡೋದ್ರಿಂದ ನಮ್ಮ ಗೌರವ ಕಡಿಮೆ ಆಗ್ತದೆ. ಸ್ವಾಮೀಜಿಗಳು ಪರ್ಟಿಕ್ಯುಲರ್ ವ್ಯಕ್ತಿಗಳ ಪರವಾಗಿ ನಿಲ್ಲೋದ್ರಿಂದ, ಸಮಾಜದ ಪರವಾಗಿ ನಿಲ್ಲೋದ್ರಿಂದ, ಆ ಸಮಾಜದ ಜನಪ್ರತಿನಿಧಿಗಳು ಮುಂದಿನ ಚುನಾವಣೆಯಲ್ಲಿ ಅವರಿಗೆ ತೊಂದರೆ ಆಗಲ್ವ? ಅದು ಬುದ್ಧಿ ಕಲಿಸ್ತಾರೆ ಜನ. ಜನ ನೋಡ್ರಿ, ಎಲ್ಲರೂ ನೋಡ್ತಿರ್ತಾರೆ. ಭಾಳ ಜಾತಿ ಮಾಡಿದ್ರೆ ಜನ ಯಾರೂ ಒಪ್ಪುವುದಿಲ್ಲ. ಜನರಿಗೆ ಗೊತ್ತದೆ ಒಂದು ಜಾತಿ ಮ್ಯಾಗೆ ಅವನು ಆಗುವುದಿಲ್ಲ. ಅದೇ ಒಂದೇ ಜಾತಿ ತೊಗೊಂಡ ಮುಂದಿನ ಸಲ ನಿಂದಿರಲಿಲ್ಲ. ಯತ್ನಾಳ್ ಹೇಳೋ ಪ್ರಕಾರ ಸ್ವಾಮೀಜಿಗಳು ಜಾತಿ ಪರವಾಗಿ ನಿಂತರೆ ಭಾರತದಲ್ಲಿ ಏನು ಹಿಂದುತ್ವ ಇದೆ ಅದಕ್ಕೆ ಧಕ್ಕೆ ಬರುತ್ತೆ, ಭಾರತ ಮುಸ್ಲಿಂ ರಾಷ್ಟ್ರವಾಗಲಿ ಯಾವುದೇ ಸಂದೇಹವಿಲ್ಲ. ಈ ಥರ ಜಾತಿ ಪರವಾಗಿ ಮಾತನಾಡೋದಾದರೆ ಸ್ವಾಮೀಜಿಗಳು ಕಾವಿ ಬಟ್ಟೆಯನ್ನು ತೊಡಬಾರದು ಅಂತ ಹೇಳಿದ್ದಾರೆ. ಕ್ಯಾಮ್ರಾ ಪರ್ಸನ್ ಸುನಿಲ್ ಜೊತೆ ಮಹೇಶ್ ಶೆಟ್ಟಿಗಾರ್, ನ್ಯೂಸ್ 18 ಕನ್ನಡ, ವಿಜಯಪುರ. ಒಟ್ಟಾರೆ ಕಾವಿ ಪಾಲಿಟಿಕ್ಸ್ ಯಾವ ರೀತಿಯಾಗಿ ನಡೆದು ಹೋಗಿದೆ, ನಡೀತಾ ಇದೆ, ಯಾವ ರೀತಿಗೆ ಬೆಳವಣಿಗೆ ಆಗ್ತಾ ಇದೆ ಅನ್ನೋದನ್ನ ನೋಡಿದ್ರು. ಒಂದು ಚಿಕ್ಕ ಬ್ರೇಕ್ ತೋರೋಣ. ಮತ್ತೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಅಲ್ಲಿ ಈಗಾಗಲೇ ಕಿರಿಕ್ ಪಾಟಿ ಬೆಡಗಿ ರಶ್ಮಿಕಾ ಮಂದಣ್ಣ ಮನೆ ಮೇಲೆ ಐಟಿ ದಾಳಿಗೆ ಸಂಬಂಧಪಟ್ಟಂತೆ ಇನ್ನಷ್ಟು ಸುದ್ದಿ ಬ್ರೇಕ್ ಆದ್ಮೇಲೆ. ಮೇಲೆ ಐಟಿ ದಾಳಿಯನ್ನ ನಡೆಸಿದ್ದು ಮಾಹಿತಿ ನೀಡೋದಕ್ಕೆ ಈಗ ಆಗಮಿಸ್ತಾ ಇದ್ದಾರೆ ನಟಿ ರಶ್ಮಿಕಾ ಮಂದಣ್ಣ. ವಿರಾಜಪೇಟೆಗೆ ಆಗಮಿಸ್ತಾ ಇದ್ದಾರೆ. ವಿರಾಜಪೇಟೆಯಲ್ಲಿ ತನ್ನ ನಿವಾಸದ ಮೇಲೆ ಇವತ್ತು ಐಟಿ ದಾಳಿ ಕೂಡ ನಡೆದಿದೆ. ಈ ಹಿನ್ನೆಲೆಯಲ್ಲಿ ರಶ್ಮಿಕಾ ಮಂದಣ್ಣ ಈಗಾಗಲೇ ತಮ್ಮ ನಿವಾಸಕ್ಕೆ ಆಗಮಿಸ್ತಾ ಇದ್ದಾರೆ. ಹೈದರಾಬಾದ್ ನಿಂದ ಕೆಲ ಹೊತ್ತಲ್ಲೇ ಮನೆಗೆ ಬರಲಿದ್ದಾರೆ ನಟಿ ರಶ್ಮಿಕಾ ಮಂದಣ್ಣ. ಮಾಹಿತಿ ಕೊಡುವಂತೆ ಈಗಾಗಲೇ ಐಟಿ ಅಧಿಕಾರಿಗಳು ಸೂಚನೆಯನ್ನ ಕೊಟ್ಟಂತಹ ಹಿನ್ನೆಲೆಯಲ್ಲಿ ಹೈದರಾಬಾದ್ ನಿಂದ ನಟಿ ರಶ್ಮಿಕಾ ಮಂದಣ್ಣ ಈಗಾಗಲೇ ಆಗಮಿಸ್ತಾ ಇದ್ದಾರೆ. ಒಂದ್ ಕಡೆ ಈಗಾಗಲೇ ಇವತ್ತು ಬೆಳಗ್ಗಿನಿಂದಲೂ ಕೂಡ ಐಟಿ ಇಲಾಖೆ ಅಧಿಕಾರಿಗಳು ದಾಳಿಯನ್ನ ಮಾಡಿ ಸಾಕಷ್ಟು ವಿಚಾರಣೆಯನ್ನ ಕೂಡ ಮಾಡಿದ್ದಾರೆ, ಸಾಕಷ್ಟು ದಾಖಲೆಗಳ ಪರಿಶೀಲನೆಯನ್ನ ಕೂಡ ಮಾಡಿದ್ದಾರೆ. ಅದರಲ್ಲೂ ಕೂಡ ಅವರಿಗೆ ಸಂಬಂಧಪಟ್ಟಂತಹ ಸೆರೆನಿಟಿ ಹಾಲ್ಗೂ ಕೂಡ ಅವರ ತಂದೆಯನ್ನ ಕರ್ಕೊಂಡು ಹೋಗಿ ಅಲ್ಲಿ ಕೂಡ ವಿಚಾರಣೆಯನ್ನ ಮಾಡಿದ್ದಾರೆ. ಆನಂತರ ಸಾಕಷ್ಟು ಡಾಕ್ಯುಮೆಂಟ್ಸ್ ಅನ್ನು ಕೂಡ ತೆಗೆದುಕೊಂಡು ಬಂದಿದ್ದಾರೆ ಅವರ ತಂದೆ ಮಂದಣ್ಣ ಅವರು. ಈಗ ನಟಿ ರಶ್ಮಿಕಾ ಮಂದಣ್ಣ ವಿರಾಜಪೇಟೆಗೆ ಆಗಮಿಸ್ತಾ ಇದ್ದಾರೆ, ತಮ್ಮ ನಿವಾಸಕ್ಕೆ ಆಗಮಿಸುತ್ತಿದ್ದಾರೆ. ಸಾಕಷ್ಟು ದಾಖಲೆಗಳನ್ನ ಕೂಡ ಒಂದು ರೀತಿಯಲ್ಲಿ ಐಟಿ ಇಲಾಖೆ ಅಧಿಕಾರಿಗಳು ಪರಿಶೀಲನೆ ಮಾಡಿದ್ದಾರೆ, ಕಲೆ ಹಾಕಿದ್ದಾರೆ. ಜೊತೆಗೆ ಈಗಾಗಲೇ ಸಾಕಷ್ಟು ಮಾಹಿತಿಯನ್ನು ಕೊಡಬೇಕು ಅಂತ ಹೇಳಿ ನಟಿ ರಶ್ಮಿಕಾ ಮಂದಣ್ಣ ಅವರಿಗೆ ಐಟಿ ಅಧಿಕಾರಿಗಳು ಸೂಚನೆ ಕೊಟ್ಟಂತಹ ಹಿನ್ನೆಲೆಯಲ್ಲಿ ಹೈದರಾಬಾದ್ ನಿಂದ ನೇರವಾಗಿ ಈಗ ವಿರಾಜಪೇಟೆಗೆ ನಟಿ ರಶ್ಮಿಕಾ ಮಂದಣ್ಣ ಆಗಮಿಸ್ತಾ ಇದ್ದು ಇನ್ನು ಕೆಲವೇ ಹೊತ್ತಲ್ಲೇ ತನ್ನ ನಿವಾಸಕ್ಕೆ ಕೂಡ ಬರಲಿದ್ದಾರೆ. ಈ ಮೂಲಕ ಈಗಾಗಲೇ ನಟಿ ರಶ್ಮಿಕಾ ಮಂದಣ್ಣ ಅವರ ತಂದೆಯ ಆಸ್ತಿಯ ವಿಚಾರಕ್ಕೆ ಸಂಬಂಧಪಟ್ಟಂತಾಗಿರ್ಬೋದು, ನಟಿ ರಶ್ಮಿಕಾ ಮಂದಣ್ಣ ಕ್ಯಾಶ್ ರೂಪದಲ್ಲೇ ತಮ್ಮ ಸಂಭಾವನೆಯನ್ನ ಪಡ್ಕೊಂಡಿದ್ದು, ಅದಕ್ಕೆ ಬೇಕಾದಂತಹ ಟ್ಯಾಕ್ಸ್ ಅನ್ನ ಕೂಡ ಕಟ್ಟದೇ ಇರುವಂತದ್ದು, ಹೀಗೆ ಸಾಕಷ್ಟು ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ಜೊತೆಗೆ ಕೆಜೆ ಜಾರ್ಜ್ ಮತ್ತು ಡಿ ಕೆ ಶಿವಕುಮಾರ್ ಅವರ ಅವರಿಗೂ ಕೂಡ ಅಂದ್ರೆ ವ್ಯವಹಾರದ ಒಂದು ಸಂಬಂಧ ಇತ್ತು ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಒಟ್ಟಾರೆ ಈಗಾಗಲೇ ಚಿನ್ನಾಭರಣ ಆಗಿರ್ಬೋದು, ಆಸ್ತಿ ಪತ್ರಗಳ ಪರಿಶೀಲನೆಯನ್ನ ಕೂಡ ನಡೆಸಲಾಗ್ತಾ ಇದೆ.
ಇವಿಷ್ಟು ಈ ಹೊತ್ತಿನ ಪ್ರಮುಖ ಸುದ್ದಿ ನೋಡ್ತಾ ಇರಿ ನ್ಯೂಸ್ 18 ಕನ್ನಡ. ಜಾಲ ನಮ್ಮದು, ಬಲ ನಿಮ್ಮದು.